ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ದಿನೇಶ್, ಕಿಡ್ನಿ ಸ್ಪೆಷಲಿಸ್ಟ್ ಮತ್ತು ಟ್ರಾನ್ಸ್ಪ್ಲಾಂಟ್ ಫಿಸಿಷಿಯನ್. ಇವತ್ತು ನಾವು ಡಯಾಬಿಟಿಸ್ ಅಂದರೆ ಮಧುಮೇಹ ಏನು ಅಂತ ತಿಳ್ಕೊಳ್ಳೋಣ. ಡಯಾಬಿಟಿಸ್ ಅಂದರೆ ನಮ್ಮ ರಕ್ತದಲ್ಲಿ ಈ ಗ್ಲೂಕೋಸ್ ಅನ್ನೋದು ಒಂದು ಸರ್ಟನ್ ಲೆವೆಲ್ ಆದಮೇಲೆ ಅದು ಜಾಸ್ತಿ ಆಗಿ ಹಾಗೇ ಭಾಳ ದಿನ ಜಾಸ್ತಿ ಇದ್ದರೆ ಇದನ್ನ ಡಯಾಬಿಟಿಸ್ ಅಂತ ಕರಿತೇವೆ. ಇದು ಏನಕ್ಕಾಗುತ್ತೆ? ಎರಡು ಕಾರಣದಿಂದ ಆಗುತ್ತೆ. ಒಂದು, ಸರಿಯಾಗಿ ಇನ್ಸುಲಿನ್ ಸೆಕ್ರೀಟ್ ಆಗಿಲ್ಲ ಅಂದರೆ ಈ ಪ್ಯಾಂಕ್ರಿಯಾಸ್ ಅಂತ ಒಂದು ಆರ್ಗನ್ ಇರುತ್ತೆ, ಅದರಲ್ಲಿ ಪೀಟಾ ಸೆಲ್ಸ್ ಅಂತ ಸೆಲ್ಗಳಿದ್ದು ಅದು ಇನ್ಸುಲಿನ್ ಅಂತ ರಿಲೀಸ್ ಮಾಡುತ್ತೆ. ಇದೇನಾನ ಡ್ಯಾಮೇಜ್ ಆಗಿದ್ರೆ ಈ ಬೀಟಾ ಸೆಲ್ಸು ಸರಿಯಾಗಿ ಸೆಕ್ರೀಟ್ ಆಗೋದಿಲ್ಲ, ಅವಾಗ ಏನಾಗುತ್ತೆ, ಬಾಡಿಯಲ್ಲಿ ಶುಗರ್ ಜಾಸ್ತಿ ಆಗುತ್ತೆ. ಇದು ಒಂದು ಕಾರಣ. ಎರಡನೇದು, ಈ ಸೆಲ್ಲು ರೆಸಿಸ್ಟೆನ್ಸ್ ಇದ್ರೆ, ಅಂದರೆ ಈ ಇನ್ಸುಲಿನ್ ಇದೆ ಬಟ್ ಅದು ಒಳಗೆ ಹೋಗ್ತಲ್ಲ, ಶುಗರ್ ಜೊತೆ ಒಳಗೆ ಹೋಗ್ತಲ್ಲ, ಇದನ್ನ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ, ಅಥವಾ ಟೈಪ್ ಟು ಡಯಾಬಿಟಿಸ್ ಅಂತಲೂ ಹೇಳ್ತೀವಿ. ಹೀಗೆ ಯೂಶ್ವಲಿ ಈ ಎರಡು ಕಾರಣದಿಂದ ಆಗುತ್ತೆ. ಬೇರೆ ಕಾರಣದಿಂದನೂ ಆಗುತ್ತೆ, ಲೈಕ್ ಇವಾಗ ಗೆಸ್ಟ್ರೇಷನ್ ಡಯಾಬಿಟಿಸ್ ಮೆಲಿಟಸ್ ಅಂತ ಹೇಳ್ತೀವಿ, ಅಂದರೆ ಇದು ಪ್ರೆಗ್ನೆನ್ಸಿಯಲ್ಲಿ ಕಾಣಿಸ್ಕೊಬೋದು, ಆಮೇಲೆ ಡೆಲಿವರಿ ಆದಮೇಲೆ ನಾರ್ಮಲ್ ಆಗ್ಬೋದು. ಬಟ್ ಈ ರಿಸ್ಕ್ ಮುಂದೆ ಬಂದು ಇದು ಡಯಾಬಿಟಿಸ್ ಬರೋ ರಿಸ್ಕ್ ಇರುತ್ತೆ ಇಂಥ ಪೇಷೆಂಟ್ಸಲ್ಲಿ. ನಾಲ್ಕನೇದು ಸೆಕೆಂಡ್ರಿ ಡಯಾಬಿಟಿ, ಸೆಕೆಂಡ್ರಿ ಪ್ಯಾಂಕ್ರಿಯಾಟೈಟಿಸ್, ಅಂದರೆ ಎಲ್ಲನ ಪ್ಯಾಂಕ್ರಿಯಾಸ್ ಇನ್ಫ್ಲಮೇಷನ್ ಆಗಿ ಶುಗರ್ ಜಾಸ್ತಿ ಆಗ್ಬೋದು. ಇನ್ನೊಂದು, ಸಮ್ ಮೆಡಿಸಿನ್ಸ್ ಟ್ರಾನ್ಸ್ಪ್ಲಾಂಟ್ ಯೂಸ್ ಮಾಡ್ತೀವಿ, ಟ್ಯಾಕ್ರೋಲಿಮಸ್ ಅಂತ ಅಥವಾ ಸ್ಟೀರಾಯ್ಡ್ಸ್ ಅಂತ ಯೂಸ್ ಮಾಡ್ತೀವಿ, ಅದರಿಂದನೂ ಶುಗರ್ ಜಾಸ್ತಿ ಆಗ್ಬೋದು. ಸೊ ಡ್ರಗ್ಸ್ ಇಂಡ್ಯೂಸ್ಡ್ ಡಯಾಬಿಟಿಸ್ ಅಂತ ಹೇಳ್ತೀವಿ. ಸೊ ಹೀಗೆ ವೇರಿಯಸ್ ಟೈಪ್ಸ್ ಇರುತ್ತೆ, ಬಟ್ ಮೇನ್ ಟೈಪು ಟೈಪ್ 1 ಡಯಾಬಿಟಿಸ್, ಆವಾಗ ಇನ್ಸುಲಿನ್ ಸೆಕ್ರೀಷನ್ ಇರೋದಿಲ್ಲ. ಟೈಪ್ 2 ಡಯಾಬಿಟಿಸ್, ಇನ್ಸುಲಿನ್ ಕರೆಕ್ಟಾಗಿ ಯುಟಿಲೈಸ್ ಆಗೋದಿಲ್ಲ. ಹೇಗೆ ನಾವು ಡಯಾಗ್ನೋಸ್ ಮಾಡ್ತೀವಿ ಡಯಾಬಿಟಿಸ್ ಅಂದರೆ, ಹೇಗೆ ಡಯಾಗ್ನೋಸ್ ಮಾಡ್ತೀವಿ ಅಂದರೆ, ಒಂದು ನಾಲ್ಕು ಕ್ರೈಟೀರಿಯಾದಲ್ಲಿ ಒಂದೇನಾನ ಇದ್ದರೆ ಅದು ನಾವು ಡಯಾಬಿಟಿಸ್ ಅಂತ ಡಯಾಗ್ನೋಸ್ ಮಾಡ್ಬೋದು. ಇದನ್ನ ADA ಕ್ರೈಟೀರಿಯಾಸ್ ಅಂತ ಕರಿತೀವಿ, ಅಂದರೆ ಅಮೆರಿಕನ್ ಡಯಾಬಿಟಿಸ್ ಅಸೋಸಿಯೇಷನ್ ಕ್ರೈಟೀರಿಯಾಸ್. ಫಸ್ಟ್ ಕ್ರೈಟೀರಿಯಾ ಅಂದರೆ HbA1c ಅದು ಮೋರ್ ದ್ಯಾನ್ 6.5. HbA1c ಅಂತ ಏನು ಬ್ಲಡ್ ಟೆಸ್ಟ್ ಮಾಡ್ತೀವಿ ಅದು 6.5 ಮೇಲಿದ್ದರೆ ಇದನ್ನ ಒಂದು ಡಯಾಬಿಟಿಸ್ ಅಂತ ಕನ್ಸಿಡರ್ ಮಾಡ್ಬೋದು. ಯಾಕಂದರೆ HbA1c ಇದೆಯಲ್ಲ, ಅದು ಲಾಸ್ಟ್ 3 ಮಂತ್ಸಲ್ಲಿ ಹೇಗೆ ಶುಗರ್ ಕಂಟ್ರೋಲ್ ಆಗಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಈ HbA1c ಅಂದರೆ ಹಿಮೋಗ್ಲೋಬಿನ್, ಅದ್ರ ಸುತ್ತಲ ಒಂದು ಲೇಯರ್ ಇದು ಮೆಂಬ್ರೇನ್ ಇರುತ್ತೆ, ಅದನ್ನ ಗ್ಲೂಕೋಸ್ ಕೋಟ್ ಆಗಿರುತ್ತೆ, ಅದನ್ನ HbA1c ಲೆವೆಲ್ ಅಂತ ನಾವು ಚೆಕ್ ಮಾಡೋದು. ಎರಡನೇದು FBS ಅಂದರೆ ಖಾಲಿ ಹೊಟ್ಟೆಲಿ ನಾವು ಶುಗರ್ ಟೆಸ್ಟ್ ಮಾಡ್ತೀವಿ. 8 ಅವರ್ಸ್ ಫಾಸ್ಟಿಂಗ್, 8 ಅವರ್ ನಾವು 8 ತಾಸು ಏನೂ ಊಟ ಮಾಡ್ದಂಗೆ ಒಂದು ಬ್ಲಡ್ ಟೆಸ್ಟ್ ಅರ್ಲಿ ಮಾರ್ನಿಂಗ್ ನಾವು ಟೆಸ್ಟ್ ಮಾಡ್ತೀವಿ, ಅದರಲ್ಲಿ ಏನನ್ನ ಬ್ಲಡ್ ಶುಗರು 126 ಅಥವಾ ಅದ್ರ ಮೇಲಿದ್ದರೆ ಅದನ್ನ ನಾವು ಡಯಾಬಿಟಿಸ್ ಅಂತ ಕನ್ಸಿಡರ್ ಮಾಡ್ಬೋದು. ಮೂರನೇದು, ರ್ಯಾಂಡಮ್ ಆಗಿ ಬ್ಲಡ್ ಶುಗರ್ ಏನ ಚೆಕ್ ಮಾಡಿದಾಗ ಮೋರ್ ದೆನ್ 200 ಮೇಲೆ ಏನಾನ ಇದ್ದರೆ ಅವನನ್ನು ಕನ್ಸಿಡರ್ ಮಾಡ್ಬೋದು. ಬಟ್ ಇವರಿಗೆ ಸಿಂಪ್ಟಮ್ಸ್ ಇರಬೇಕಾಗತ್ತೆ. ಈ ಡಯಾಬಿಟಿಸ್ ಅಂದರೆ ಜಾಸ್ತಿ ನೀರು ಕುಡಿಯೋದು, ಜಾಸ್ತಿ ಒಂದಕ್ಕೆ ಹೋಗೋದು, ಈ ಸಿಮ್ ಜಾಸ್ತಿ ಫ್ರೀಕ್ವೆಂಟ್ ಆಗಿ ಯೂರಿನ್ ಹೋಗೋದು, ಈ ಸಿಂಪ್ಟಮ್ಸ್ ಏನಾನ ಇದ್ದರೆ ದೆನ್ ವಿ ಕ್ಯಾನ್ ಕನ್ಸಿಡರ್ ಡಯಾಬಿಟಿಸ್, ವಿ ಕ್ಯಾನ್ ಟೇಕ್ ದಿಸ್ ಕ್ರೈಟೀರಿಯಾ ಟು ಕನ್ಸಿಡರ್ ದೆಮ್ ಎಸ್ ಡಯಾಬಿಟಿಸ್. ನಾಲ್ಕನೇಸು, ಓರಲ್ ಗ್ಲೂಕೋಸ್ ಟಾಲರೆನ್ಸ್ ಟೆಸ್ಟ್ ಅಂತ ಮಾಡ್ತೀವಿ. ಪೇಷೆಂಟ್ಸ್ಗೆ ಒಂದು 75 ಗ್ರಾಮ್ ಗ್ಲೂಕೋಸ್ ಸಿರಪ್ನ ಕುಡಿಸ್ತೀವಿ, 2 ಅವರ್ ಆದಮೇಲೆ ಶುಗರ್ ಚೆಕ್ ಮಾಡ್ತೀವಿ. ಏನನ 200 ಮೇಲೆ ಇದ್ದರೆ ಇವ್ರನ್ನು ಡಯಾಬಿಟಿಸ್ ಅಂತ ಕನ್ಸಿಡರ್ ಮಾಡ್ಬೋದು. ಏನಕ್ಕೆ ನಾವು ಡಯಾಬಿಟಿಸ್ ಅಂತ ಅರ್ಲಿ ಡಿಟೆಕ್ಟ್ ಮಾಡಿಬಿಟ್ಟು ಟ್ರೀಟ್ ಮಾಡಬೇಕು? ಒಂದು, ಏನನ ಶುಗರ್ ತುಂಬ ಅಂದರೆ ಗ್ಲೂಕೋಸ್ ಬ್ಲಡ್ಡಲ್ಲಿ ತುಂಬ ಸಲ ಜಾಸ್ತಿ ತುಂಬ ಹೊತ್ತು ಜಾಸ್ತಿ ಇದ್ದರೆ ಒಂದು ಆಕ್ಸಿಡೇಟಿವ್ ಸ್ಟ್ರೆಸ್ ಆಗಿಬಿಟ್ಟು ಇನ್ಫ್ಲಮೇಟ್ರಿ ಮಾರ್ಕರ್ಸ್ ರಿಲೀಸ್ ಆಗಿ ಬೇರೆ ಬೇರೆ ಪಾತ್ವೆಯಿಂದ ಈ ನರ್ವ್ಸ್ಗೆ, ಬ್ಲಡ್ ವೆಸಲ್ಸ್ಗೆ, ಹಾರ್ಟ್ ಮೇಲೆ, ಕಣ್ಣು, ಕಿಡ್ನಿ ಇದೆಲ್ಲ ಡ್ಯಾಮೇಜ್ ಆಗ್ಬೋದು. ಅದಕ್ಕೆ ಈ ಡಯಾಬಿಟಿಸ್ ಅನ್ನೋದು ಫಸ್ಟು ಬೇಗ ಡಿಟೆಕ್ಟ್ ಮಾಡಿ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಅಥವಾ ಡಯಟಲ್ಲಿ ನಾವು ಸ್ವಲ್ಪ ಇದನ್ನೆಲ್ಲ ಮಾಡಿಫೈ ಮಾಡಿಕೊಂಡು ಇಫ್ ಅದರಲ್ಲೂ ಆಗಿಲ್ಲ ಅಂದರೆ ಮೆಡಿಸಿನ್ಸಲ್ಲಿ ನಾವು ಟ್ರೀಟ್ಮೆಂಟ್